ನೋಡ್ರಿ, ಈ ಒಂದು ಫ್ರಿಜ್ನ ಬೆಲೆ 50,000, ಬಟ್ ನಮಗೆ ಈ ಒಂದು ಫ್ರಿಜ್ ಸಿಕ್ಕಿರೋದು ಬರೀ 30,000ಕ್ಕೆ. ಅದು ಹೇಗೆ ಗೊತ್ತಾ, ಬನ್ನಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವಾಗ ಫ್ಲಿಪ್ಕಾರ್ಟಲ್ಲಿ ಆಫರ್ ನಡೀತಾ ಇದೆ. ಈ 50,000 ರೂಪಾಯಿ ಫ್ರಿಜ್ಗೆ 10,000 ರೂಪಾಯಿ ಡಿಸ್ಕೌಂಟ್ ಜೊತೆಗೆ ಕಾರ್ಡ್ ಡಿಸ್ಕೌಂಟು ಜೊತೆಗೆ ನಿಮಗೆ ಹಳೆ ಫ್ರಿಜ್ ಜೋಡಿ ನಿಮಗೆ ಎಕ್ಸ್ಚೇಂಜ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ. ಸೊ ಇವೆಲ್ಲನೂ ಅಪ್ಲೈ ಮಾಡಿ ನಮಗೆ ಈ ಒಂದು ಫ್ರಿಜ್ ಸಿಕ್ಕಿರೋದು ಇಷ್ಟು ಅಮೌಂಟಿಗೆ. ಸೊ ನೀವು ಕೂಡ ಪರ್ಚೇಸ್ ಮಾಡ್ತೀನಿ ಅಂತಂದರೆ ಇಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಿ, ನಿಮಗೂ ಕೂಡ ಆಫ್ ಆಗುತ್ತೆ. ಓಕೆ, ಸೊ ಇವಾಗಲೇ ಬೈ ಮಾಡಿ.